ದಟ್ಟವಾದ ಹಸಿರು ಅರಣ್ಯದಲ್ಲಿ ಶಕ್ತಿಶಾಲಿ ಸಿಂಹವು ಮುಗ್ಧವಾಗಿ ಮಲಗಿತ್ತು. ಪ್ರಾಣಿಗಳು ಬಹಳ ನಿಧಾನವಾಗಿ ಮತ್ತು ಎಚ್ಚರಿಕೆಯಿಂದ ನಡೆದವು. ಆದ್ದರಿಂದ ಸಿಂಹವು ಎಚ್ಚರಗೊಳ್ಳಲಿಲ್ಲ. ಒಂದು ಚಿಕ್ಕ ಇಲಿ ತನ್ನ ಬಿಲದಿಂದ ಹೊರಬಂದು ಸಂತೋಷದಿಂದ ಆಟವಾಡುತ್ತಿತ್ತು. ಅದನ್ನು ಗಮನಿಸದೆ ಅದು ಸಿಂಹದ ಪಂಜದ ಮೇಲೆ ಹಾರಿ ಓಡಿ ಹೋಯಿತು. ನನ್ನ ನಿದ್ರೆಯನ್ನು ಅಡ್ಡಿಪಡಿಸುವುದು ಯಾರು? ಕ್ಷಮಿಸಿ ರಾಜಸಿಂಹ, ನಾನು ಇಲ್ಲಿಗೆ ತಪ್ಪಾಗಿ ಓಡಿ ಬಂದೆ. ದಯವಿಟ್ಟು ನನಗೆ ಹಾನಿ ಮಾಡ್ತೀರಿ. ಒಂದು ದಿನ ನಾನು ನಿಮ್ಗೆ ಸಹಾಯ ಮಾಡುತ್ತೀನಿ. ಚಿಕ್ಕ ಇಲಿ ನನಗೆ ಸಹಾಯ ಮಾಡುತ್ತದಾ? ಸಿಂಹವು ಕರುಣೆಯಿಂದ ಇಲಿಯನ್ನ ಬಿಡುಗಡೆ ಮಾಡಿತು. ಕಳೆದ ಕೆಲ ದಿನಗಳಲ್ಲಿ ಸಿಂಹ ಬೇಟೆಗಾರನ ಬಲೆಗೆ ಸಿಲುಕಿತು. It roared loudly and asked for help. No one came. ಆ ಇಲಿಯು ಆ ಘರ್ಜನೆಯನ್ನು ಕೇಳಿ ಭಯದಿಂದ ಓಡಿ ಹೋಯಿತು. ಚಿಂತೆ ಬೇಡ ರಾಜಸಿಂಹನೇ, ನಾನು ಇದ್ದೇನೆ. ಅದು ತನ್ನ ಸಣ್ಣ ಹಲ್ಲುಗಳಿಂದ ನಿಧಾನವಾಗಿ ಬಲೆಯನ್ನು ಕತ್ತರಿಸಿತು. ಇಲಿ ಸ್ನೇಹಿತ, ನೀನು ನನ್ನ ಜೀವನ ಉಳಿಸಿದೆ. ಚಿಕ್ಕವರು ದೊಡ್ಡವರಿಗೂ ಸಹಾಯ ಮಾಡಬಹುದು ಎಂದು ಸಿಂಹ ನಗಿತು. ಆ ದಿನದಿಂದ ಸಿಂಹ ಮತ್ತು ಇಲಿಯು ಆತ್ಮೀಯ ಸ್ನೇಹಿತರಾದರು. ನೀತಿ: ದಯೆ ಯಾವಾಗಲೂ ಮರಳಿ ಬರುತ್ತದೆ. ಯಾರೂ ಸಹಾಯ ಮಾಡಲು ಚಿಕ್ಕವರಲ್ಲ.